ನಾಗಿಣಿ ಮೊದ್ಲು ಅಮೃತ ನಿನಗ್ ಸ್ನಾನ ಮಾಡಿಸ್ಬೇಕು, ಆಮೇಲೆ ನೀನು ಅವಳನ್ನ ದಡದಲ್ಲಿ ಮಣೆ ಮೇಲೆ ಕೂರಿಸಿ ಏಳು ಬಿಂದಿಗೆ ನೀರನ್ನ ಅವಳ ತಲೆ ಮೇಲೆ ಸುರಿಬೇಕು. ಹಾ, ಈಗೇನು ಪೂಜೆ ಹೊತ್ತಿಗೆ ಮನೆಯಲ್ಲಿದ್ರೆ ಆಯ್ತಲ್ವಾ? ಆದ್ರೂ ಮಾವ ಚಿತ್ರ ಹೇಳದ್ವಲ್ಲ ಬೇಗ ಬಂದ್ಬಿಡ್ತೀವಿ ಅಂತ. ಅಪ್ಪ ನೀವು ಬನ್ನಿ, ಬೇಗ ಹೋಗ್ಬರೋಣ ಬನ್ನಿ. ಇವತ್ತು ಈ ಶಾಸ್ತ್ರ ನನಗೆ ಆಗಬೇಕು ಅಷ್ಟೇ. ನಾನು ನಿರ್ಧಾರ ಮಾಡಿದ ಹಾಗೆ ಇದನ್ನೆಲ್ಲ ತಪ್ಪಿಸಿ ಅಮೃತ ಸ್ಥಾನದಲ್ಲಿ ನಾನೇ ಕೂತ್ಕೊಳ್ಳೋ ಹಾಗೆ ಏನಾದರೂ ಮಾಡೇ ಮಾಡ್ತೀನಿ. ಅಮೃತ ಕಾಪಾಡು, ಕಾಪಾಡು ಅಮೃತ, ನಾನು ತುಂಬ ಅಪಾಯದಲ್ಲಿದ್ದೀನಿ, ಕಾಪಾಡು ಕಾಪಾಡು, ಬೇಗ ಬಾ, ನಾನು ತುಂಬ ಅಪಾಯದಲ್ಲಿದ್ದೀನಿ. ಇದು ಶೇಷನ್ ಧ್ವನಿ, ಯಾವುದೋ ಅಪಾಯದಲ್ಲಿರೋ ಹಾಗಿದೆಯಲ್ಲ, ನಾನು ತುಂಬ ಅಪಾಯದಲ್ಲಿದ್ದೀನಿ, ಕಾಪಾಡು. ಹಾ ಅಮೃತ, ಅರ್ಜುನ್ ಇಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇದೆ, ಬಟ್ಟೆ ಬದಲಾಯಿಸ್ಕೊಂಬನಿ. ಹಾ ಬಾ ಅಮೃತ. ಅಮೃತ ನೀನೊಬ್ಳೆ ಹೋಗೋದು ಬೇಡ, ನಾವು ಬರ್ತೀವಿ. ಬೇಡ ಅಜ್ಜಿ, ನಾನೊಬ್ಳೆ ಹೋಗಿ ಬರ್ತೀನಿ. ಸರಿ ಬೇಗ ಬಂದ್ಬಿಡು, ತಗೋ ಬಟ್ಟೆ. ನಾನು ತುಂಬ ಅಪಾಯದಲ್ಲಿದ್ದೀನಿ, ಕಾಪಾಡು. ನನಗೆ ಗೊತ್ತು ನೀನು ಬಂದೇ ಬರ್ತೀಯ, ಬಾ ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಅಮೃತ ನನ್ನ ಕಾಪಾಡು, ಅಮೃತ ಅಮೃತ ನಾನು ತೊಂದರೆಯಲ್ಲಿದ್ದೀನಿ, ಕಾಪಾಡು ಅಮೃತ ಅಮೃತ ಅಮೃತ. ಶೇಷ ಏನಾಯ್ತು ನಿನಗೆ? ಯಾರು ನಿನ್ನ ಈ ಸ್ಥಿತಿ ತಂದವರು? ಶೇಷ ಮಾತಾಡು, ನಿನ್ನ ಈ ಪರಿಸ್ಥಿತಿಯಲ್ಲಿ ನನಗೆ ನೋಡೋದಕ್ಕೆ ಆಗ್ತಾ ಇಲ್ಲ. ಬಂದ್ಯ ಅಮೃತ, ಈ ನಿನ್ನ ಗೆಳತಿ ಕೂ ಕೇಳಿ ಬಂದ್ಯ. ನನಗೆ ಗೊತ್ತಿತ್ತು ನೀನು ನಿನ್ನ ಶೇಷನ ಮೆಟ್ಕೊಡಲ್ಲ ಅಂತ, ನನಗೆ ಗೊತ್ತಿತ್ತು. ನೀನು ಈ ಸ್ಥಿತಿಯಲ್ಲಿ ಸಹಾಯಕ್ಕೆ ಹೋಗ್ದಾಗ ಬರ್ದೇ ಇರೋದಕ್ಕೆ ಹೇಗೆ ಸಾಧ್ಯ? ಶೇಷ ಏನಾಯ್ತು ನಿನಗೆ? ನಿನ್ನ ಈ ಸ್ಥಿತಿಗೆ ಯಾರು ಕಾರಣ? ಇನ್ಯಾರು ಅಮೃತ? ಇದೆಲ್ಲ ಆ ದುಷ್ಟ ಮಂತ್ರವಾದಿದೆ ಕೆಲಸ ಇರಬೇಕು. ನಾನು ಅವ್ರ ಬೆನ್ನತ್ತಿ ಹೊರಟಿರೋ ಸುಳಿವು ಅವ್ರಿಗೆ ಸಿಕ್ಕಿರ್ಬೇಕು ಅಮೃತ. ಈ ಮಾಯಾಜಾಲದಲ್ಲಿ ಆ ಪಾಪಿಗಳು ನನ್ನನ್ನು ಸಿಕ್ಕಿಸ್ಬಿಟ್ಟಿದ್ದಾರೆ. ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಮೃತ, ಹೇಗಾದರೂ ಮಾಡಿ ನೀನೇ ಕಾಪಾಡಬೇಕು. ಹೆದರು ಬೇಡ ಶೇಷ, ನಾನಿರೋ ತನಕ ನಿನಗೇನಾಗೋದಕ್ಕೆ ಅವಕಾಶ ಮಾಡಿಕೊಡಲ್ಲ ನಾನು. ಅರ್ಜುನ್ ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ ಅಂತ ಹೋದ್ಲು, ಇಷ್ಟೊತ್ತಾದ್ರೂ ಬಂದಿಲ್ಲ, ಎಲ್ಲೋ ನಿನ್ ಹೆಂಡ್ತಿ ಅಲ್ಲ ಕಣು, ಒಬ್ಳೆ ಹೋಗಿದ್ದಾಳೆ ನೋಡು.
ವಾಪಸ್ ಬರೋಕೆ ಜಾಗ ಗೊತ್ತಾಯ್ತೋ ಇಲ್ವೋ. ಜೊತೆಗೆ ನಾನು ಬರ್ತೀನಿ ಅಂದ್ರೆ ಹಠ ಮಾಡ್ಕೊಂಡು ಬೇಡ ಅಂತ ಹೋಗಿದ್ದಾಳೆ. ಮಧ್ಯಾಹ್ನದೊಳಗಡೆ ನಾವು ಮನೇಲಿ ಇರಬೇಕು. ಕಂಬ ಬರೋಷ್ಟೊತ್ತಿಗೆ ಹೆಣ್ಣು ಗಂಡು ಎಲ್ಲ ಶಾಸ್ತ್ರ ಮುಗಿಸಿ ಸಿದ್ಧವಾಗಿರ್ಬೇಕು. ಇವ್ಳು ನೋಡಿದ್ರೆ ಹೀಗೆ ಮಾಡ್ತಿದ್ದಾಳಲ್ಲ ಅಜ್ಜಿ. ಅವ್ರು ಎಷ್ಟೊತ್ತಾದರೂ ಬರ್ದಿರೋದು ನೋಡಿದ್ರೆ ನಂಗ್ಯಾಕೋ ಗಾಬರಿ ಆಗ್ತಾ ಇದೆ. ನಾವೇ ಒಂದು ಹೆಜ್ಜೆ ಮುಂದೆ ಹೋಗಿ ಹುಡ್ಕೊಂಬರೋದು ಒಳ್ಳೇದು. ಹೌದು ಅತ್ತೆಮ್ಮ, ನಂಗೂ ಯಾಕೋ ತುಂಬ ಗಾಬರಿ ಆಗ್ತಾ ಇದೆ. ಅಲ್ಲ, ಹೊಸ ಜಾಗ ಬೇರೆ, ಅವಳಿಗೆ ವಾಪಸ್ ಬರೋಕೆ ಗೊತ್ತಾಯ್ತೋ ಇಲ್ವೋ ಅಂತ. ಬನ್ನಿ ಹೋಗಿ ನೋಡೋಣ, ಬಾರೋ. ಅಮೃತ, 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 ಅಮೃತ. ಅಮೃತ, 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 ಸಿಕ್ಕದ್ಲ? ಇಲ್ಲ ಅತ್ತೆಮ್ಮ. ಅಯ್ಯೋ ದೇವ್ರೆ, ಎಲ್ಲೇ ಓದ್ಲಿ ಇವಳು, ಎಲ್ಲಿಂದ ಹುಡ್ಕೋದು? ಬನ್ನಿ ಆ ಕಡೆ ನೋಡೋಣ. ಅಮೃತ, ಅಮೃತ, ಅಮೃತ ಅವರೇ, ಅಮೃತ ಅವರೇ, ಅಮೃತ, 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 ಅಮೃತ. ಅಯ್ಯೋ ಶಿವನೇ, ಎಲ್ಲಿ ಅತ್ತೆಮ್ಮ ಇವಳು? ಏ ಅರ್ಜುನ್, ಎಲ್ಲೋ ಇವಳು, ಎಲ್ಲೋ ಕಾಣಿಸ್ತಾ ಇಲ್ವಲ್ಲೋ, ಎಲ್ಲಿ ಹೋದ್ಲೋ? ನನಗೆ ಯಾಕೂ ತುಂಬ ಭಯ ಆಗ್ತಿದೆ ಕಣು, ಎಲ್ಲೋ ಹೋದ್ಲು ಇವಳು. ಅಮ್ಮ ಅಜ್ಜಿ, ನೀವ್ಯಾರು ಗಾಬರಿ ಆಗ್ಬೇಡಿ, ಅಮೃತ ಅವ್ರಿಗೆ ಏನೂ ಆಗಿರಲ್ಲ. ಇಲ್ಲೇ ಎಲ್ಲ ಸುತ್ತಮುತ್ತ ಇರ್ತಾರೆ, ದಾರಿ ತಪ್ಪಿರ್ತಾರೆ ಅಷ್ಟೇ. ನೋಡೋಣ ಬನ್ನಿ. ಅಯ್ಯೋ ದೇವ್ರೇ, ಹೋ ಬನ್ನಿ. ಅಮೃತ ಅವರೇ, ಅಮೃತ ಅವರೇ, ಅಮೃತ ಅವರೇ, ಅಮೃತ ಅವರೇ, ಅಮೃತ ಅವರೇ, ಅಮೃತ ಅವರೇ. ಏನಾಗ್ತಿದೆ ಶೇಷ, ನಿನ್ಗೇನು ಆಗಿಲ್ಲ ತಾನೆ? ನಾನು ಮೋಸ ಹೋಗ್ಬಿಟ್ಟೆ ಅಮೃತ. ಶತ್ರುಗಳ ಮೋಸದ ಬಲೆಗೆ ನಾನು ಬಲಿಯಾಗ್ಬಿಟ್ಟೆ. ಏನ್ ಹೇಳ್ತಾ ಇದೀಯ ನೀನು? ಹೌದು ಅಮೃತ, ಯಾವ ಮಾಯಾಜಾಲನೋ ಏನೋ, ನನ್ನ ಎಲ್ಲ ಶಕ್ತಿಗಳು ಹೊರಟೋಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ನನ್ನಿಂದ ಒಂದು ಹೆಜ್ಜೆ ಕೂಡ ಮುಂದೆ ಇಡೋದಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ. ಮೈಯಲ್ಲಿರೋ ಸಾರ ಎಲ್ಲ ಹೊರಟೋಗಿದೆ ಅಂತ ಅನ್ನಿಸ್ತಾ ಇದೆ ಅಮೃತ. ನನ್ನ ಶಕ್ತಿಗಳು ಮತ್ತೆ ಕೂಡ್ಕೊಳ್ಳೋದಕ್ಕೆ ಕನಿಷ್ಠ 48 ಗಂಟೆಗಳ ಕಾಲನಾದರೂ ಬೇಕಾಗುತ್ತೆ ಅಂತ ಅನ್ನಿಸ್ತಾ ಇದೆ. ಇದೇನ್ ಶೇಷ, ಹೀಗಾಗೋಯ್ತು? ಇವತ್ತು ನಾಳೆ ನಮ್ಮ ಪಾಲಿಗೆ ಎಷ್ಟು ಮುಖ್ಯವಾದ ದಿನ ಅಂತ ನಿನಗೆ ಗೊತ್ತು ತಾನೇ? ನಮ್ಮ ಹೋರಾಟ ಮುಖ್ಯವಾದ ಘಟ್ಟ ತಲುಪಿರೋ ಈ ಸಮಯದಲ್ಲೇ ಹೀಗಾಗಬೇಕಾಗಿತ್ತ? ಪರವಾಗಿಲ್ಲ ಅಮೃತ, ಅದೇನಾದರೂ ಆಗಲಿ ನಾನು ಆ ದುಷ್ಟನ ಎದುರಿಸೇ ಎದುರಿಸ್ತೀನಿ. ಒಂದಲ್ಲ ಇಂಥ 1,000 ಹಿನ್ನಡೆಗಳಾದರೂ ಈ ಶೇಷ ಧೃತಿಗೆಡಲ್ಲ. ಆದರೆ ಈ ಸ್ಥಿತಿಯಲ್ಲಿ ನೀನು, ಆ ಪರಮೇಶ್ವರನ ಅನುಗ್ರಹ ನನ್ನ ಮೇಲಿದೆ ಅಮೃತ. ಅದೇನು ಬರುತ್ತೋ ಬರಲಿ. ಇಲ್ಲ ಶೇಷ, ನಿನ್ನ ಈ ಸ್ಥಿತಿಯಲ್ಲಿ ನಿನ್ನನ್ನು ಆ ದುಷ್ಟರ ಕಳಿಸೋದಕ್ಕೆ ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ. ನಿನ್ನ ಶಕ್ತಿಗಳನ್ನು ಕೂಡಿಸ್ಕೊಳ್ಳೋದಕ್ಕೆ ನಿನಗೆ ಕನಿಷ್ಠ ಪಕ್ಷ 48 ಗಂಟೆ ಬೇಕೇ ಬೇಕಲ್ವಾ? ಈ ಸ್ಥಿತಿಯಲ್ಲಿ ನೀನು ಅಲ್ಲಿಗೆ ಹೋದ್ರೆ ನಿನ್ನ ಪ್ರಾಣಕ್ಕೆ ಅಪಾಯ ಆಗುತ್ತೆ ಅಂತ ಗೊತ್ತಿದ್ದು ನಿನ್ನನ್ನು ಅಲ್ಲಿಗೆ ಕಳಿಸೋದಕ್ಕೆ ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ. ಆದರೆ ನಮ್ಮ ಹತ್ರ ಅಷ್ಟೊಂದು ಸಮಯ ಎಲ್ಲಿದೆ ಅಮೃತ? ನಮ್ಮಿಬ್ಬರಲ್ಲಿ ಯಾರಾದರೂ ಒಬ್ಬರು ಹೋಗಲೇಬೇಕಾಗಿದೆ. ನೀನು ಹೇಗೆ ಹೋಗೋದಕ್ಕೆ ಸಾಧ್ಯ?
ಮನೇಲಿ ಪೂಜೆಗೆ ಬೇರೆ ನೀನೇ ಕೂತ್ಕೋಬೇಕು. ಪೂಜೆ ಬಿಟ್ಟು ನೀನು ಶತ್ರುಗಳ ಜೊತೆ ಹೋಗು ಅನ್ನೋದು ಯಾವ ನ್ಯಾಯ ಹೇಳು? ಇಲ್ಲ ಅಮೃತ, ಆಗಿದ್ದಾಗ್ಲಿ ನೀನು ಪೂಜೆ ಕೂರೋದೇ ನ್ಯಾಯ. ನಾನು ಗಟ್ಟಿ ಮನ್ಸು ಮಾಡಿ ಶತ್ರುಗಳ ಹಿಂದೆ ಹೋಗ್ತೀನಿ. ನೀನು ಪೂಜೆ ಹೊರಡು ಬೇಡ ಶೇಷ. ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಶತ್ರುಗಳ ಹಿಂದೆ ನಿನ್ನ ಬದಲು ನಾನೇ ಹೋಗ್ತೀನಿ. ಏನು ನೀನಾ? ಸಾಧ್ಯನೇ ಇಲ್ಲ ಅಮೃತ. ಮನೆಯಲ್ಲಿ ನಿನ್ನ ಅವಶ್ಯಕತೆ ಎಷ್ಟಿದೆ ಅಂತ ನನಗೆ ಗೊತ್ತಿದೆ. ನೀನು ಅಲ್ಲಿರೋದೇ ಸರಿ. ನನಗೇನಾದರೂ ಪರವಾಗಿಲ್ಲ ಅಮೃತ, ನಾನು ಹೋಗ್ತೀನಿ. ನೀನು ಪೂಜೆ ಶಾಸ್ತ್ರನ ಮುಂದುವರಿಸು. ಇಲ್ಲಿ ನೀನು ಈ ಸ್ಥಿತಿಯಲ್ಲಿರುವಾಗ ನನಗೆ ಅದ್ಯಾವುದು ಮುಖ್ಯ ಅಲ್ಲ ಶೇಷ. ಶತ್ರುಗಳ ಬೆನ್ನ ಹಿಂದೆ ಹೋಗದೇ ಇದ್ರೆ ನಮಗೆ ಮತ್ತೆ ಈ ಅವಕಾಶ ಸಿಗಲ್ಲ. ನಾವು ನಾಗಮಣಿನ ಶಾಶ್ವತವಾಗಿ ಕಳ್ಕೋಬೇಕಾಗುತ್ತೆ. ನಾನು ಶತ್ರುಗಳ ಬೆನ್ನತ್ತು ಹೋಗಿ ಕೆಲಸನ ಮುಗಿಸ್ಬರ್ತೀನಿ. ಅಲ್ಲಿ ತನಕ ನೀನು ಮನೇಲಿ ಪರಿಸ್ಥಿತಿನ ನಿಭಾಯಿಸ್ತಾ ಇರು. ಮುಖ್ಯವಾದ ಪೂಜೆ ಅಷ್ಟರೊಳಗೆ ಬಂದು ನಿನ್ನನ್ನು ಮನೆಯಿಂದ ಕಳಿಸ್ಕೊಡ್ತೀನಿ. ಇಲ್ಲ ಅಮೃತ, ನೀನೇನೇ ಹೇಳಿದ್ರು ನನ್ನ ಮನಸ್ಸು ಇದಕ್ಕೆ ಒಪ್ಪುತ್ತಾ ಇಲ್ಲ. ಶೇಷ, ಇದು ವಾದ ಮಾಡೋ ಸಮಯ ಅಲ್ಲ. ನಮಗೆ ಸಮಯ ಅವಕಾಶ ತುಂಬ ಕಡಿಮೆ ಇದೆ. ಬೇಗ ಒಂದು ಸೂಕ್ತವಾದ ನಿರ್ಧಾರಕ್ಕೆ ಬರಲೇಬೇಕು. ಶತ್ರುಗಳು ಹೋಗ್ತಾ ಇದ್ದಾರೆ ಅನ್ಸುದೆ ಅಮೃತ. ಅಮೃತ ಅವರೇ, ಅಮೃತ ಅವರೇ ನೋಡು ಶೇಷ, ಶತ್ರುಗಳು ಹೊರಟಾಗಿದೆ. ಸ್ವಲ್ಪ ತಡ ಮಾಡಿದ್ರು ಶತ್ರುಗಳ ಕೈ ಮೇಲಾಗುತ್ತೆ. ಅವರು ನಮ್ಮ ಕೈ ತಪ್ಪ ಹೋಗ್ತಾರೆ. ಇನ್ನೇನು ಮನೆಯವರು ನನ್ನನ್ನು ಹುಡ್ಕೊಂಡು ಇಲ್ಲಿಗೆ ಬಂದ್ಬಿಡ್ತಾರೆ. ನಾನು ಇಲ್ಲಿಂದನೇ ಶತ್ರುಗಳ ಹಿಂದೆ ಹೋಗ್ತೀನಿ. ನೀನು ನನ್ನ ಪಾತ್ರನ ಇಲ್ಲಿಂದನೇ ನಿಭಾಯಿಸೋದಕ್ಕೆ ಶುರು ಮಾಡು. ಮನಸ್ಸು ಒಪ್ತಾ ಇದ್ರು ಅನಿವಾರ್ಯವಾಗಿ ಈ ಕೆಲಸ ಆಗಬೇಕಾಗಿದೆ. ನನ್ನನ್ನು ಕ್ಷಮಿಸ್ಬಿಡು ಅಮೃತ. ಸಂದರ್ಭಕ್ಕೆ ತಕ್ಕ ಹಾಗೆ ನಡ್ಕೊಳ್ಳೋದೆ ನಮ್ಮ ಧರ್ಮ ಆಗಿರುವಾಗ ಕ್ಷಮೆಯ ಪ್ರಶ್ನೆ ಬರಲ್ಲ ಶೇಷ. ನಮಗೀಗ ಹೆಚ್ಚು ಸಮಯ ಇಲ್ಲ. ನಾನಿನ್ನ ಹೊರಡ್ತೀನಿ. ಹುಷಾರು.
ಅಮೃತ ಅಲ್ವಾ? ಹೌದಜ್ಜಿ. ಅಮೃತ ಅವರೇ, ಅಮೃತ ರೀ, ಅಮೃತ ಅವರೇ, ಅಜ್ಜಿ ಏನಾಯ್ತಮ್ಮ, ಇಲ್ಲೇ ಬಂದೆ ನೀನು? ಎಲ್ಲಿ ಹೊರಟೋಗ್ಬಿಟ್ಟಿದ್ರಿ? ಇಲ್ಲಿ ಹಾಕಿದ್ದೀರಾ? ಏನಾಯ್ತು ಅಮೃತ? ನಿನ್ಗೇನು ಆಗಿಲ್ಲ ತಾನೆ? ಅದು ಅಜ್ಜಿ, ನಾನು ಬಟ್ಟೆ ಬದಲಾಯಿಸ್ಕೊಂಡು ಬರ್ತಾ ಇದ್ನ, ಯಾರು ಜೋರಕ್ಕೆ ಹೋಗ್ದಾಗಾಯ್ತು, ಮತ್ತೆ ಮತ್ತೆ ಕರೆದಾಗಾಯ್ತು, ಯಾರು ಅಂತ ಹಾಗೆ ಹುಡ್ಕೊಂಡು ಬನ್ನ, ನೋಡಿದ್ರೆ ಯಾರು ಇಲ್ಲ. ಅಷ್ಟರಲ್ಲಿ ದಾರಿ ಬೇರೆ ತಪ್ಪೋಯ್ತು, ನನಗಂತೂ ತುಂಬ ಗಾಬರಿ ಆಗೋಯ್ತು. ಸದ್ಯ ನೀವು ಸಿಕ್ಕಿದ್ರಲ್ಲ ಅಧಿಕಾರಿ, ಒಬ್ಬೊಬ್ಬರೇ ಎಲ್ಲೂ ಹೋಗ್ಬೇಡಿ ಅಂತ ಹೇಳೋದು ನಿಮ್ಗೆ ನಿಮ್ಮ ಮಟಾನೇ ಆಗೋಯ್ತು. ಯಾವಾಗ್ಲೂ ತಪ್ಪಾಯ್ತು ಅರ್ಜುನ್ ಅವರೇ, ಇನ್ಮೇಲೆ ಯಾವತ್ತೂ ಹೀಗೆ ಮಾಡಲ್ಲ. ಸದ್ಯ ದೇವ್ ದೊಡ್ಡನು, ಯಾವ ಅನಾಹುತಾನೂ ಆಗ್ಲಿಲ್ವಲ್ಲ. ದೃಷ್ಟಿ ಪರಿಹಾರಕ್ಕೆ ಅಂತ ಮಾಡಿದ ತೀರ್ಥ ಸ್ನಾನ, ಆ ಪುಣ್ಯ ಕಾಪಾಡ್ತು ಸದ್ಯ. ಸರಿ ಸರಿ ಬನ್ನಿ, ಬೇಗ ಹೋಗೋಣ, ಪೂಜೆಗೆ ತಡ ಆಗುತ್ತೆ. ಹೇಮ ನಿನ್ನ ನೋಡಿಕೊಂಡು ದೇವಸ್ಥಾನದ ಹತ್ರ ಹೋದ್ಲು, ಅಲ್ಲೇ ಹೋಗಿ ಕರ್ಕೊಂಡು ಹೋಗೋಣ, ಬೇಗ ಬಂದ್ಬಿಡಿ. ಹಾಂ ನೋಡಿ, ಇದೇ ಮೊದಲು ಇದೇ ಕೊನೆ, ಇನ್ನು ಯಾವತ್ತೂ ಈ ರೀತಿ ಮಾಡಬೇಡಿ. ನೀವು ಪ್ರತಿ ಸತಿ ಹೀಗೆ ಮಾಡಿದಾಗಲೂ ಎಲ್ಲಿ ನನ್ನಿಂದ ದೂರ ಆಗೋಗ್ತೀರೋ ಅಂತ ಭಯ ಆಗುತ್ತೆ ಕಣ್ರಿ. ಇನ್ನು ಮುಂದೆ ನಿಮ್ಮನ್ನು ತುಂಬ ಜೋಪಾನವಾಗಿ ನೋಡ್ಕೋತೀನಿ, ಬನ್ನಿ. ನಿಮ್ಮ ಪ್ರೀತಿ ನನ್ನ ಬೆನ್ನಿಗಿರುವಾಗ ನನಗೇನು ಆಗಲ್ಲ ಅರ್ಜುನ್ ಅವರೇ, ನೀವೇನು ಯೋಚನೆ ಮಾಡಬೇಡಿ.